ವೀಕ್ಷಕರೇ, ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಶುರುವಾಗಿದ್ದ ಸಮ್ಮಿಶ್ರ ಸರ್ಕಾರ ಅಲಿಗೋಡಿಸಕ್ಕೆ ಯತ್ನ. ಆಪರೇಷನ್ ಕಮಲಕ್ಕೆ ಶಾಸಕ ಆನಂದ್ ಸಿಂಗ್ ಬಲಿಯಾದ್ರ. ಹೊಸಪೇಟೆ ಕಾಂಗ್ರೆಸ್ ಶಾಸಕ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಾಯಿತು. ಮುಂದಿನ ವಾರ ರಾಜೀನಾಮೆಯನ್ನು ಸಲ್ಲಿಸಲಿಕ್ಕೆ ಆನಂದ್ ಸಿಂಗ್ ನಿರ್ಧಾರ ಮಾಡಿದ್ದಾರಂತೆ. ಬಿಜೆಪಿಯಿಂದ ಪುತ್ರ ಸಿದ್ಧಾರ್ಥ ಸಿಂಗ್ ಕಣಕ್ಕಿಳಿಸಲು ಸಿದ್ಧತೆ ನಡೀತಾ ಇದೆ ಅನ್ನೋದು ದಟ್ಟವಾಗಿ ಕೇಳಿ ಬರ್ತಾ ಇರುವಂತಹ ನ್ಯೂಸ್. ಕುಮಾರಸ್ವಾಮಿ ಸರ್ಕಾರ ಕೆಡವಲಿಕ್ಕೆ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ರ ಅನ್ನುವ ಅನುಮಾನ ಈಗ ಕಾಡ್ತಾ ಇದೆ. ಹೊಸಪೇಟೆ ಕಾಂಗ್ರೆಸ್ ಶಾಸಕ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿರುವ ಹಿನ್ನೆಲೆಯಲ್ಲೇ ಮತ್ತೊಂದು ಮೇಜರ್ ಡೆವಲಪ್ಮೆಂಟ್ ಆಗ್ತಾ ಇದೆಯಾ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ ವೀಕ್ಷಕರೇ. ಮುಂದೆ ಬರುವಂತ ಈ ಅವಧಿ ಮುಗಿದ ನಂತರ ನಾನು ಸಕ್ರಿಯವಾಗಿ ರಾಜಕೀಯದಲ್ಲಿ ಇರ್ತೀನಿ, ರಾಜಕೀಯದಲ್ಲಿ ಇರಂಗಿಲ್ಲ ಅಂತಲ್ಲ. ನಾನು ಈ ಅವಧಿ ಕೊನೆ ಅವಧಿ ಅಂತ ಹೇಳಿ ನನ್ನ ವಾಲ್ಮೀಕಿ ಸಮಾಜದ ಮುಖಂಡರ ಎದುರಿಗೆ ನಾನು ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಮುಂದೆ ಬಹಳಷ್ಟು ಜನರಿಗೆ ಅವಕಾಶ ಸಿಗಬೇಕು, ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನೋ ಒಂದು ಬಹಳಷ್ಟು ಆಲೋಚನೆ ಮಾಡಿ ನಾನು ಈ ಮಿಕ್ಕಿರೋ ಒಂದು 4.5 ವರ್ಷದ ಏನು ಅವಧಿ ಇದೆಯೋ 3 ಬಾರಿ ನನಗೆ ಒಂದು ಆಸೆ ಇತ್ತು, ಒಂದು ಛಲ ಇತ್ತು. 3 ಬಾರಿ ಶಾಸಕನಾಗಬೇಕು. ನಾನು 10 ಸತಿ ಶಾಸಕನಾಗುವಂಥ ಇಚ್ಛೆ ಇರ್ತಕ್ಕಂಥ ವ್ಯಕ್ತಿಯಲ್ಲ ನಾನು 3 ಬಾರಿ ಶಾಸಕನಾಗಿ ಬಹಳ ತಾವು ಆತ್ಮವಿಶ್ವಾಸದಿಂದ ನನಗೆ ಗೆಲ್ಲಿಸಿದಿರಿ. ಮುಂದೆ ಬರುವಂಥ ದಿನಗಳಲ್ಲಿ ಸಕ್ರಿಯವಾದಂಥ ರಾಜಕಾರಣದಲ್ಲಿ ಇರ್ತೀನಿ ವಿನಃ ಶಾಸಕನಾಗಿ ಸ್ಪರ್ಧೆ ಮಾಡಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾರು ಗಾಬರಿ ಆಗೋದು ಬೇಕಾಗಿರೋ ರಾಜಕೀಯದಾಗ ಇರ್ತೀನಿ, ಆದರೆ ಶಾಸಕನಾಗಿ ನಾನು ಸ್ಪರ್ಧೆ ಮಾಡಲ್ಲ ಮುಂದೆ ಬರುವಂಥ ಚುನಾವಣೆಯಲ್ಲಿ ಅನ್ನೋ ಒಂದು ಮಾತನ್ನು ನಾನು ಮುಂದೆ ಬರುವಂಥ ಈ ಅವಧಿ ಮುಗಿದ ನಂತರ ನಾನು ಸಕ್ರಿಯವಾಗಿ ರಾಜಕೀಯದಲ್ಲಿ ಇರ್ತೀನಿ, ರಾಜಕೀಯದಲ್ಲಿ ಇರಂಗಿಲ್ಲ ಅಂತಲ್ಲ. ನಾನು ಈ ಅವಧಿ ಕೊನೆ ಅವಧಿ ಅಂತ ಹೇಳಿ ನನ್ನ ವಾಲ್ಮೀಕಿ ಸಮಾಜದ ಮುಖಂಡರ ಎದುರಿಗೆ ನಾನು ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಮುಂದೆ ಬಹಳಷ್ಟು ಜನರಿಗೆ ಅವಕಾಶ ಸಿಗಬೇಕು, ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನೋ ಒಂದು ಬಹಳಷ್ಟು ಆಲೋಚನೆ ಮಾಡಿ ನಾನು ಈ ಮಿಕ್ಕಿರೋ ಒಂದು 4.5 ವರ್ಷದ ಏನು ಅವಧಿ ಇದೆಯೋ 3 ಬಾರಿ ನನಗೆ ಒಂದು ಆಸೆ ಇತ್ತು, ಒಂದು ಛಲ ಇತ್ತು. 3 ಬಾರಿ ಶಾಸಕನಾಗಬೇಕು. ನಾನು 10 ಸತಿ ಶಾಸಕನಾಗುವಂಥ ಇಚ್ಛೆ ಇರ್ತಕ್ಕಂಥ ವ್ಯಕ್ತಿಯಲ್ಲ ನಾನು 3 ಬಾರಿ ಶಾಸಕನಾಗಿ ಬಹಳ ತಾವು ಆತ್ಮವಿಶ್ವಾಸದಿಂದ ನನಗೆ ಗೆಲ್ಲಿಸಿದಿರಿ. ಮುಂದೆ ಬರುವಂಥ ದಿನಗಳಲ್ಲಿ ಸಕ್ರಿಯವಾದಂಥ ರಾಜಕಾರಣದಲ್ಲಿ ಇರ್ತೀನಿ ವಿನಃ ಶಾಸಕನಾಗಿ ಸ್ಪರ್ಧೆ ಮಾಡಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು